ಇವತ್ತು ಹುಬ್ಳಿಂದ ಬರುವಾಗ ಒಂದ್ ಗಾಡಿ ಬಿದ್ದಿದ್ ಗಾಡಿ ಅಂತೂ ಅನಾಹುತ ಬಿದ್ದೈತ್ರಿ. ಡ್ರೈವರ್ಗೆ ಏನಾಗೈತಿಲ್ಲೋ ಗೊತ್ತಿಲ್ರಿ. ಡ್ರೈವರ್ ಅಂತ ಯಾರು ಇಲ್ರಿ. ನಿಧಿಗನ್ನ ಹೊಡೆದನು ಏನ್ ಡ್ರಿಂಕ್ ಅಂಡ್ ಡ್ರೈವ್ ಮಾಡ್ಯಾನು ಗೊತ್ತಿಲ್ರಿ. ಗಾಡಿ ಮಾತ್ರ ಅನಾಹುತ ಬಿದ್ದೈತ್ರಿ. ಗಾಡಿ ಒಳಗ್ ಮಾಲ್ ಏನ್ ಜಾಸ್ತಿ ಇದಿರ್ಲಿಲ್ರಿ. ಏನೋ ಸಿಮೆಂಟ್ ಚೀಲ ಒಂದ್ ಸ್ವಲ್ಪ ಅಷ್ಟ ಬಿದ್ದು ಬಿಟ್ಟವ್ರಿ ಅಲ್ಲಿ. ಎಲ್ಲಾ ಡ್ರೈವರ್ಗಳಿಗೆ ಒಂದ್ ಮಾತು ಕೇಳ್ಕೊಬೇಕ್ರಿ. ಗಾಡಿ ಓಡಿಸುವಾಗ ಬಾಳ ಹುಷಾರ್ಲಿ ಓಡಿಸ್ರಿ. ಯಾವ ಟೈಮ್ದಾಗ ಏನಾಗ್ತೈತಿ ಅಂತ ಒಟ್ಟೆ ಹೇಳಕ್ ಬರಂಗಿಲ್ಲ. ಇವತ್ತು ಅವನಿಗಾಗಿದ್ದ ನಾಳೆ ನಮಗ್ ಕೂಡ ಡ್ರೈವರ್ ಸಾವು ನಿಜವಾಗ್ಲೂ ಅವ್ನ ಕಣ್ ಮುಂದೆ ಇದ್ದಂಗ ಇರ್ತೈತ್ರಿ. ನಾನು ಬಾಳ ಜನ ಡ್ರೈವರ್ ನೋಡೇನ್ರಿ. ಆಲ್ಮೋಸ್ಟ್ ಎಲ್ಲಾರು ಕುಡ್ದ ಗಾಡಿ ಓಡಿಸ್. ದಯಮಾಡಿ ಯಾರು ಹಂಗ್ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ರೋಡ್ ಮೇಲೆ ಗಾಡಿ ಜಾಸ್ತಿ ಓಡಾಡಕತ್ತಿರ್ತಾವ. ಅದ್ರಾಗ ಎಷ್ಟೋ ಫ್ಯಾಮಿಲಿಗಳು ಅಡ್ಡಾಡಕತ್ತಿರ್ತಾವ. ನೀವು ಕುಡ್ದು ಗಾಡಿ ಓಡಿಸೋದ್ರಿಂದ ನಿಮ್ ಲೈಫ್ ಅಷ್ಟೇ ಅಲ್ದೆ ಇನ್ನೊಬ್ರ ಲೈಫ್ ಕೂಡ ಹಾಳಾಗ್ಬೋದ್ರಿ. ಈ ಗಾಡಿ ಹೆಂಗ್ ಬಿದ್ದೈತಿ ಅಂತ ಹೇಳಿ ನನಗೂ ಕೂಡ ಗೊತ್ತಿಲ್ರಿ. ಆದ್ರೆ ಇನ್ಮೇಲಾದ್ರೂ ಹುಷಾರ್ಲಿ ಡ್ರೈವ್ ಮಾಡ್ತು ಬರ್ರಿ. ಡ್ರೈವರ್ಗಳು ಎಲ್ಲಾರು ಅವ್ರಾಯ್ತು ಅವ್ರ ಕೆಲಸ ಆಯ್ತು ಅಂತ ಹೇಳಿ ಇದ್ ಬಿಡ್ತಾರೆ. ಮನೆಯಾಗಿರೋ ತಂದೆ ತಾಯಿ ಎಲ್ಲಾರ ಯೋಚನೆ ಕೂಡ ಆ ಒಂದು ಜೀವದ ಮ್ಯಾಗೆ ಗಾಡಿ ಏನ್ರಿ ಎಲ್ಲಾರು ಓಡಿಸ್ತಾರೆ. ಆದ್ರೆ ಆ ಟೈಮ್ದಾಗ ಹೆಂಗ್ ಓಡಿಸ್ಬೇಕು ತಿಳ್ಕೊಂಡು ಓಡಿಸ್ಬೇಕಾಗ್ತೈತಿ. ಕಂಪ್ಲೀಟ್ ಆಗಿ ಡ್ರೈವ್ ಮಾಡಕ್ ಬರ್ತಿರ್ಲಿಲ್ಲ ಅಂದ್ರೆ ಹೈವೇ ಮ್ಯಾಗ ಯಾರು ಗಾಡಿ ಕೊಡಕ್ ಹೋಗಿ. ಡ್ರೈವರ್ಗಳ ಜೀವನ ಬಾಳ ಚಲೋ ಇರ್ತೈತಿ ಅಂತ ತಿಳ್ಕೊಂಡಿರ್ಬೋದ್ರಿ. ಆದ್ರೆ ಅವ್ರ ಜೀವನ ಹೆಂಗ್ ಅಂತೇಳಿ ಅವ್ರಿಗೆ ಮಾತ್ರ ಗೊತ್ತಿರ್ತೈತಿ. ನನಗೂ ಕೂಡ ಚಿಕ್ಕ ವಯಸ್ಸಿಂದನು ಡ್ರೈವ್ ಮಾಡೋದಂದ್ರೆ ಬಾಳ ಇಷ್ಟ ರೀ. ಅದ್ರ ಸಲುವಾಗಿ ಈ ಫೀಲ್ಡ್ ಬಂದ್ಬಿಟ್ಟು ಇಲ್ಲಿ ಬಂದ ಮೇಲೆ ಗೊತ್ತಾಗೈತ್ರಿ ಡ್ರೈವರ್ ಜೀವನ ಹೆಂಗೈತಿ ಅಂತ ಹೇಳಿ ನನಗೆ. ಇನ್ಮೇಲಾದ್ರೂ ಎಲ್ಲಾ ಡ್ರೈವರ್ಗಳು ಒಂದ್ ಸ್ವಲ್ಪ ಹುಷಾರ್ಲಿ ಗಾಡಿ ಓಡಿಸುತ್ತ ಬರ್ರಿ.